ಮಾಜಿ ಮುಖ್ಯಮಂತ್ರಿ ಎಚ್ಡಿ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬ ಅರ್ಥಪೂರ್ಣವಾಗಿ ಆಚರಣೆ. ರಾಜ್ಯದಲ್ಲಿ ದೀನ ದಲಿತರ ಬಡವರ ಅನಾಥ ವ್ಯಕ್ತಿಗಳಿಗೆ ದಾರಿದೀಪವಾಗಿರುವ ಮಾಜಿ ಮುಖ್ಯಮಂತ್ರಿಗಳಾದ ಎಚ್ಡಿ ಕುಮಾರಸ್ವಾಮಿ ಅವರ ಮೃದು ಧೋರಣೆಯ ಕುರಿತು ಮಾತನಾಡಿದ ಹಾಸನ ಜಿಲ್ಲಾ ಜೆಡಿಎಸ್ ಮುಖಂಡ ಗಂಡಸಿ ಅರುಣ್ ಅವರು ಅರಸೀಕೆರೆ ಕಸ್ತೂರಬಾ ಆಶ್ರಮದ ವಿದ್ಯಾರ್ಥಿಗಳ ಜೊತೆ ಕೇಕ್ ಕತ್ತರಿಸುವ ಮೂಲಕ ಹಣ್ಣು ಹಂಪಲನ್ನು ವಿತರಣೆ ಮಾಡಿದರು. ಹಾಗೆ ಮತ್ತೊಮ್ಮೆ ಈ ರಾಜ್ಯದ ಕನಸು ನನಸಾಗಬೇಕಾದರೆ ಮತ್ತೆ ಮುಖ್ಯಮಂತ್ರಿಗಳಾಗಿ ಅಧಿಕಾರ ನಿರ್ವಹಿಸಲಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ನಾಗರಹಳ್ಳಿ ಧರ್ಮಪ್ಪ, ಹೊನ್ನೇನಹಳ್ಳಿ ದೇವರಾಜ್ ದೊರೆ, ದೊಡ್ಡ ಮೇಟಿಕುರ್ಕೆ ಗಂಗಾಧರ್, ಹಳಕಟ್ಟ ರೇಣುಕಪ್ಪ, ಹೊಳಲ್ಕೆರೆ ರಾಜಣ್ಣ ರಾಜಶೇಖರ್ ಸೇರಿದಂತೆ ಇತರರು ಹಾಜರಿದ್ದರು. ನ್ಯೂಸ್ 43 ಇಂಡಿಯಾ, ಅರಸೀಕೆರೆ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಕುಮಾರಣ್ಣ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ದಿನ ನೀವು ಅನಾಥ ಮಕ್ಕಳು ಅಂದರೆ ಭಾರಿ ಇಷ್ಟ ನಿಮಗೆ. ನೀವು ಇವತ್ತಿನ ರಾಜ್ಯದ ಜನದ ಅನಾಥ ಮಕ್ಕಳಿಗೆ ಒಳ್ಳೆ ಹುಟ್ಟುಹಬ್ಬ ಒಂದು ಆಚರಣೆಗಾಗಿ ನಾವೆಲ್ಲ ಕಾರ್ಯಕರ್ತರು ಗಂಡಸಿಯೋಗಲಿದ್ದೇ ಇರ್ಬೋದು, ಕಣಕಟ್ಟೆಯಿಂದ ಇರ್ಬೋದು, ಕೆಲ ಮುಖಂಡರುಗಳು ಬಂದು ಇವತ್ತಿಲ್ಲೊಂದು ಕಸ್ತೂರಿ ಬಾ ಒಂದು ಅನಾಥ ಆಶ್ರಮ ಇದೆ, ಮಕ್ಕಳ ಒಂದು ಅನಾಥಾಶ್ರಮ, ಒಂದು ಅರ್ಥಪೂರ್ಣವಾದಂಥ ಒಂದು ಸರಳವಾದಂಥ ಒಂದು ಹುಟ್ಟುಹಬ್ಬವನ್ನು ಮಕ್ಕಳ ಜೊತೆ ಕೂಡಿ ನಾವು ಆಚರಣೆ ಮಾಡಿದ್ದೀವಿ. ಯಾಕೆಂತಂದರೆ ಮಕ್ಕಳು ಕಂಡ್ರೆ ಕುಮಾರ ಅಂದರೆ ತುಂಬ ಅಚ್ಚುತ್ತೆ. ಇವತ್ತು ಏನು ಅವರು ಒಂದು ಪಂಚರತ್ ಯೋಜನೆ ಕೈ ಮಾಡಿದ್ದಾರೆ ಅದು ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ಒಂದು ಒಳ್ಳೆಯದಾಗಲಿ ಅನ್ನೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡ್ತಿದ್ದಾರೆ. ಅದು ಇಲ್ಲಿಂದ ಈ ಮುಖಾಂತರ ಒಂದು ಈ ಒಂದು ಆಚರಣೆ ಮುಖಾಂತರ ಒಂದು ನೆರವೇರಲಿ ಅಂತ ಹೇಳ್ಬಿಟ್ಟು ನಾನು ಆ ದೇವರಲ್ಲಿ ಕೇಳ್ಕೊಳ್ತಿದ್ದೀನಿ. ಮತ್ತೊಮ್ಮೆ ಕುಮಾರಣ್ಣ, ನಿಮ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಒಳ್ಳೇದು ಮಾಡ್ತೀವಿ.